ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಏನ್ ಬಾಬಾ, ಶಿವರಾಜನ ಮನೆ ಕರ್ಕೊಂಡ್ ಬರಕ್ಕೆ ಬೇರೆ ದಾರಿನೇ ಇಲ್ವಾ? ಒಂದೇ ಒಂದ್ ದಾರಿ ಇದೆ ಸಾವಿತ್ರಿ. ಅದ್ಯಾವ ದಾರಿ ಮಾವ? ಹೊಡೆಸ್ಕೊಂಡಿರೋ ಅಭಿ ಇನ್ನೂ ಕಂಡ್ಬಿಟ್ಟಿಲ್ಲ. ಅವನ್ ಕಂಡ್ಬಿಟ್ಮೇಲೆ ಇದರಲ್ಲಿ ಶಿವರಾಜದು ಯಾವುದು ತಪ್ಪಿಲ್ಲ ಅಂತ ಹೇಳಿಕೆ ಕೊಟ್ರೆ ಕೇಸ್ ಇಲ್ಲಿಗೆ ನಿಲ್ಲುತ್ತೆ. ಶಿವರಾಜು ಹೊರಗಡೆ ಬರ್ತಾನೆ. ಅವನು ನಮ್ಮ ಶಿವಣ್ಣನ ಪರವಾಗಿ ಹೇಳಿಕೆ ಕೊಡಕ್ಕಿಲ್ಲ ಬಿಡು. ಮೊದ್ಲಿಂದನೂ ನಮ್ಮ ಶಿವಣ್ಣನ ನೋಡಿದ್ರೆ ಕೆಕ್ಕರಿಸ್ತಾನೆ. ಮೊದ್ಲಿಂದನೂ ನಮ್ಮ ಶಿವಣ್ಣಂಗೆ ಏನಾದರೂ ತೊಂದರೆ ಕೊಡ್ಕೋತಾನೆ ಬಂದ. ಇಷ್ಟೆಲ್ಲ ಆದಮೇಲೆ ಶಿವಣ್ಣನ ಪರ ಹೇಳಿಕೆ ಕೊಡು ಅಂದರೆ ಅವನು ಕೊಡೋಕ್ಕಿಲ್ಲ. ಇದು ಸಾಧ್ಯನೇ ಇಲ್ಲ. ಭಾವ, ಆ ಅಭಿ ನಮ್ಮ ಶಿವರಾಜ ಪರವಾಗಿ ಹೇಳಿಕೆ ಕೊಡಲಿಲ್ಲ ಅಂದರೆ ನಾವೇನು ಮಾಡಬೇಕು? ಏನೂ ಮಾಡೋಕ್ಕಾಗಲ್ಲ ಸಾವಿತ್ರಿ. ಒಬ್ಬ ಲಾಯರ್ನ ಇಟ್ಟು ಜಾಮೀನು ಮೇಲೆ ಅವನ್ನ ಹೊರಗಡೆ ಕರ್ಕೊಂಡು ಬರಬೇಕು. ನಮ್ಮ ಶಿವರಾಜು ಲಾಕಪ್ ಅಲ್ಲಿರೋದನ್ನ ನನ್ನ ಕೈಯಿಂದ ನೋಡಕ್ಕಾಗ್ತಿಲ್ಲಮ್ಮ. ಮಾವ, ಇದೇನ್ ಪ್ರಯೋಜನ? ನಮ್ ಶಿವರಾಜನ ಹೊರಗಡೆ ಕರ್ಕೊಂಡ್ ಬರಕ್ ಆಗ್ಲಿಲ್ಲ. ಬಾವಾ, ಅಮ್ಮ ತಾಯಿ ಕೆಂಪವ್ವ, ಅಭಿ ಮನ್ಸನ್ನ ಬದಲಾಯಿಸಿ ನಮ್ ಶಿವರಾಜ ಹೊರಗಡೆ ಬರಂಗ್ ಮಾಡವ. ಮಗನೇ, ಆ ಮ್ಯಾನೇಜರ್ ಎಲ್ಲಿ ಬಿದ್ದವನೇ ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲ? ಇರಪ್ಪ ಕೇಳೋಣ. ರೀ, ಈ ಸೊಸೈಟಿ ಮ್ಯಾನೇಜರ್ ಯಾವ ರೂಮಲ್ಲಿ ಇದ್ದಾನೆ? ಒಂದು ನಿಮಿಷ ಸರ್. ಸರ್, ಸ್ಟ್ರೈಟ್ ಹೋಗಿ, ಲಾಸ್ಟ್ ಹೋಗಿ. ಅಪ್ಪ, ಈ ಸೊಸೈಟಿ ಮ್ಯಾನೇಜರ್ ಏನಾದರೂ ನನ್ನ ಮಾಮ ಇದನ್ ವಿರುದ್ಧ ಕಂಪ್ಲೇಂಟ್ ಕೊಟ್ರೆ ಅವ್ನು ಇಲ್ಲೇ ಕುತ್ತಿಗೆ ಹಿಸಕ್ ಸಾಯಿಸಿ ಜೈಲ್ಗೆ ಹೋಗಿ ಕುತ್ಕೊಂಡ್ಬಿಡ್ತೀನಿ. ನೀನ್ ಯಾಕಲ್ಲ ಮಗನೇ ಹಿಂಗೆಲ್ಲ ಯೋಚನೆ ಮಾಡ್ತೀಯಾ? ಅವನು ಬರೀ ನಮ್ಮಿಬ್ಬರನ್ನು ನೋಡ್ಬಿಟ್ರೆ ಸಾಕು, ನಮ್ಮ ಪರವಾಗಿ ಹೇಳಿಕೆ ಕೊಡ್ತಾನೆ. ಹಂಗಂತೀಯ? ಹೂ ಕಂಡ್ಲ. ಸರಿ ಬಾ, ಹೋಗುವ. ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ದಿರೋಂತರ ಮಲಗಿದಾನೆ. ಯಾರು ನೀವು? ಅಪ್ಪ ಹೇಳಪ್ಪ. ನಾವ್ ಯಾರು ಅನ್ನೋದು ಅತ್ಲಾಗಿರ್ಲಿ, ಮೊದ್ಲು ನೀವ್ ಯಾರು ಅಂತ ಹೇಳಿ, ಆಮ್ಯಾಕ್ ನಾವ್ ಯಾರು ಅಂತ ಹೇಳ್ತೀವಿ. ನಾನು ಅಭಿ ಚಿಕ್ಕಮ್ಮ. ಸೂಪರ್ ಅಪ್ಪ, ವಿಷಯ ಇವ್ರ ಹತ್ರನೇ ಹೇಳ್ಬಿಡು, ಬಂದಿದ್ದ ಕೆಲಸ ಮುಗ್ದೆ ಹೋಗುತ್ತೆ. ಏನ್ ಒದ್ರತಾ ಇದ್ರ? ಒದ್ರತಾ ಇಲ್ಲ ಕಣವ, ನಿಮ್ ಅಭಿ ಜೀವಂತವಾಗಿ ಇರ್ಬೇಕಾ ಅಥವಾ ಬೇಡವಾ ಅಂತ ಕೇಳ್ತಾ ಇದೀವ ಅಷ್ಟೇ. ಏಯ್, ಎಲ್ಲಿಗೆ ಬಂದು ಯಾರ ಮುಂದೆ ನಿಂತ್ಕೊಂಡು ಏನ್ ಮಾತಾಡ್ತಿದ್ದೀರಾ? ಯಾಕಮ್ಮ, ನಮ್ಮಪ್ಪ ಕನ್ನಡದಲ್ಲಿ ತಾನೇ ಹೇಳಿದ್ದು, ಅರ್ಥ ಆಗ್ಲಿಲ್ವಾ? ಸರಿ, ನಾನು ಅರ್ಥ ಆಗುವಾಗ ಹೇಳ್ತೀನಿ, ಕೇಳಿಸ್ಕೋ.
ನಮ್ಮೋರ್ ವಿರುದ್ಧ ನಿಮ್ ಮಗ ಏನಾದ್ರೂ ಹೇಳಿಕೆ ಕೊಟ್ರೆ ಇವನ್ ಕತೆ ಮುಗೀತು ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಈಗ ಅಪ್ಪ ಹೆದ್ರಕೊಂಬಿಟ್ರು. ಇಲ್ಲಿ ನೋಡಿ, ಯಾವುದೋ ಊರಿಂದ ಬಂದು ನಮ್ಮೂರಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಅದ್ರ ಕತೆನೆ ಬೇರೆ ಆಗ್ತಿತ್ತು. ನಮ್ಮ ಹತ್ರ ಇವೆಲ್ಲ ಇಟ್ಕೊಳ್ಳೇಬೇಡಿ, ಸರಿನಾ? ಜೀವನದಲ್ಲಿ ಬಾಳಿ ಬದುಕಬೇಕು ಅಂತ ಆಸೆ ಇದ್ರೆ ನಿಮ್ಮ ಮಗಂಗೆ ಪ್ರಜ್ಞೆ ಬಂದ ಮೇಲೆ ಕರ್ಕೊಂಡು ಹಿಂದಕ್ಕೆ ತಿರುಗ್ದಂಗೆ ಹೋಗ್ತಾ ಇರಬೇಕು. ಇದನ್ನ ನಾವು ನಿಮಗೆ ಕೊಡ್ತಾ ಇರೋ ಎಚ್ಚರಿಕೆ ಅಂತಾದರೂ ತಿಳ್ಕೊಳ್ಳಿ, ಇಲ್ಲ ಆರ್ಡರ್ ಅಂತಾನಾದರೂ ತಿಳ್ಕೊಳ್ಳಿ. ಮೊದ್ಲು ಅಭಿನ ನೋಡಿ ಮಾತಾಡಿ ಅಣ್ಣನ ಹೊರಗೆ ಕರ್ಕೊಂಡು ಬರಬೇಕು. ದೇವ್ರೆ ಕಾಪಾಡಪ್ಪ. ಏನ್ರಿ ಹಾಸ್ಪಿಟಲ್ ಬಂದ್ಬಿಟ್ಟು ರೌಡಿ ತರ ಬಿಹೇವ್ ಮಾಡ್ತಾ ಇದ್ದೀರಾ ಅನ್ಕೊಂಡೆ. ಯಾಕೆ ಬರೀ ಹೆಂಗಸರೇ ಮಾತಾಡ್ತಾವ್ರೆ, ಗಂಡಸರ ಯಾರು ಮಾತಾಡ್ತಿಲ್ಲ ಅಂತ? ಬರಲ ಇಲ್ಲಿ ತಮ್ಮ, ನೀನು ಇದನ್ನೇ ರೌಡಿಸಮ್ ಅನ್ಕೋಬಿಟ್ಟ? ನಾವಿನ್ನೂ ಶುರು ಮಾಡೇ ಇಲ್ಲ, ಇನ್ನೇನಾದ್ರೂ ನಾವು ಶುರು ಮಾಡಿಬಿಟ್ರೆ ನೀನ್ ಕತೆ ಅಷ್ಟೇಯ. ಇವನಿಗೆ ಹೊಡಿಬೇಕಾದ್ರೆ ನಾನೇನಾದ್ರೂ ಅಲ್ಲಿ ಇದ್ದಿದ್ರೆ ಈಗ ನಾನು ಇಲ್ಲಿರ್ತಾ ಇರ್ಲಿಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಿದ್ದೆ. ಏನೋ ನಿಮ್ ಟೈಮ್ ಚೆನ್ನಾಗಿತ್ತು, ಮ್ಯಾನೇಜರ್ ಉಸಿರುಳಿಸ್ಕೊಂಡು ಹಾಸ್ಪಿಟ್ಲಿಗೆ ಬಂದು ಬಿದ್ದವನೆ. ಸರಿ, ಏನೋ ಆಗಿದ್ದಾಯ್ತು. ಏನಾದ್ರೂ ನಮ್ಮೋರ್ ವಿರುದ್ಧ ಹೇಳಿಕೆ ಕೊಟ್ರೆ ನಾನೀಗ ಹೇಳಲ್ಲ, ಮಾಡ ತೋರಿಸ್ತೀನಿ. ನೋಡಕ್ಕೆ ಡೀಸೆಂಟಾಗಿ ಕಾಣ್ತೀರಾ, ನಾನು ಅಷ್ಟೇ ಡೀಸೆಂಟಾಗಿ ಹೇಳ್ತಾ ಇದ್ದೀನಿ. ಹೇಳೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಏನಪ್ಪ ನಾನು ಹೇಳಿದ್ ಸರಿ ತಾನೆ? ನಿನ್ನ ಮಗ ಕಂಡ ನೀನ್ ಏನ್ ಹೇಳಿದ್ರು ಸರಿಯಾಗೇ ಇರ್ತದೆ. ಹಲೋ ಮಿಸ್ಟರ್, ಇಲ್ಲಿ ಬಂದು ನೀವೇನ್ ಮಾಡ್ತಾ ಇದ್ದೀರಾ? ಪೊಲೀಸ್ ಸ್ಟೇಷನ್ ಅಲ್ಲಿ ಕಿರಿಕ್ ಮಾಡಿದ್ದು ನೀವೇ ತಾನೆ? ಸರ್, ಇಲ್ಲಿ ಬಂದು ಅದನ್ನೇ ಮಾಡ್ತಿದ್ದಾರೆ. ಕೇಸ್ ವಾಪಸ್ ತಗೋ, ಇಲ್ಲ ಅಂದ್ರೆ ಅಭಿನ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾರೆ. ಇನ್ಸ್ಪೆಕ್ಟರ್, ನಾವಿಲ್ಲಿ ಯಾರಿಗೂ ಬೆದರಿಕೆ ಹಾಕಕ್ ಬಂದಿಲ್ಲ. ಏನೋ ನಮ್ಮ ಮ್ಯಾನೇಜರ್ ಅಂತ ಇಲ್ಲಿಗೆ ನೋಡಕ್ ಬಂದ್ವಿ. ಯಾಕೆ ಮ್ಯಾನೇಜರ್ನ ನೋಡಿ ಅವ್ರ ಆರೋಗ್ಯ ವಿಚಾರಿಸಕ್ ಬರಬಾರ್ದ ನಾವಿಲ್ಲಿ? ಒಂದ್ ನಿಮಿಷ, ನೀವಿಬ್ರು ಹೊರಗಡೆ ಬರ್ತೀರಾ? ಸರ್, ನಾವ್ ಯಾಕೆ ಹೊರಗಡೆ ಬರ್ಬೇಕು? ನಮ್ಗೆ ಇವಂತವ್ ಮಾತಾಡೋದೈತೆ. ಮಾತಾಡೋರಂತೆ, ಬನ್ನಿ ಹೊರಗಡೆ ಬನ್ನಿ. ಬಾರ್ಲ ಮಗ್ನೆ, ಅದೇನ್ ವಿಚಾರಿಸುವ? ಮೇಡಮ್, ಅಭಿಯನ್ ಅವ್ರು ಅಡ್ಮಿಟ್ ಆಗಿದ್ದಾರಲ್ಲ. ರೈಟ್ ಹೋಗಿ, ಸ್ಟ್ರೈಟ್ ಹೋಗಿ. ಥ್ಯಾಂಕ್ ಯು. ಇನ್ಸ್ಪೆಕ್ಟರ್ ಸರ್, ನಮ್ಮನ್ನ ಯಾಕೆ ಹೊರಗಡೆ ಕರ್ಕೊ ಬಂದ್ರಿ? ನೋಡಿ, ಇದು ಹಾಸ್ಪಿಟಲ್, ಇಲ್ಲೇನಾದರೂ ನಕ್ರ ಮಾಡಿದ್ರೆ ನಮ್ಮ ರುಚಿ ತೋರಿಸ್ಬೇಕಾಗತ್ತೆ. ಪೊಲೀಸ್ ಸ್ಟೇಷನ್ಗೆ ಬಂದು ಸೌಂಡ್ ಮಾಡಿದಾಗಲೇ ನಿನ್ನ ಒದ್ದು ಒಳಗಾಗ್ತಿದ್ದೆ. ಏನೋ ಈ ಊರಿಗೆ ದೊಡ್ಡ ಮನೆಯವರು ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ನಾವಿಲ್ಲಿಗೆ ಬಂದಿರೋದು ಅವ್ರ ಹೇಳಿಕೆ ತಗೊಳಕ್ಕೆ. ಅದಕ್ಕೇನು ಬೇಕೋ ಅದನ್ನು ಮಾತ್ರ ಮಾಡಿ. ಅದನ್ನ ಬಿಟ್ಟು ಏನಾದರೂ ನಕ್ರ ಮಾಡಿ ಕಿರಿಕ್ ಮಾಡಿ ತೊಂದರೆ ಕೊಡೋದಕ್ಕೆ ಬಂದರೆ, ರೀ ಕಾನ್ಸ್ಟೇಬಲ್, ಇವರಿಬ್ಬರನ್ನೂ ಜೀಪಲ್ಲಿ ಕೂರಿಸ್ರಿ. ಏನೇ ಇದ್ರೂ ಸ್ಟೇಷನಲ್ಲಿ ಮಾತಾಡೋಣ.
ಸರ್ ಮಗನೇ ನೀನು ಹಸಿ ಸುಮ್ಕಿರ್ಲ ನೀನು ಗಲಾಟೆ ಮಾಡಕ್ಕೆ ಅವ್ರೇನು ಪೋಲಿಗಳೇನಲ್ಲ ಪೊಲೀಸ್ನವರು ಇವ್ರನ್ನ ಎದುರಾಕೊಂಡು ನಾವು ಬದುಕಕ್ಕಾಯ್ತದ ಈ ವಿಷಯನ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ನಾವು ಹೋಗ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ ಸರಿ ಕಣಪ್ಪ ಸರ್ ನೀವು ಹೋಗಿ ಹೇಳಿಕೆ ತಗೊಳ್ಳಿ ನಾವು ಯಾವ ತೊಂದರೆನೂ ಕೊಡೋಕ್ಕಿಲ್ಲ ನೋಡಿ ಹೇಗೆ ಬಂದರೋ ಹಾಗೆ ಹೋದ್ರೆ ಸರಿ ಏನಾದರೂ ರಾಂಗ್ ಮಾಡಿದ್ರೆ ಲಾಕಪ್ಪ ಲಾಕಿ ಬೆನ್ಮೂಳೆ ಮುರಿಬೇಕಾಗುತ್ತೆ ಅಯ್ಯೋ ನಾವ್ಯಾಕೆ ರಾಂಗ್ ಆಗೋಣ ಸರ್ ನೀವು ಹೋಗಿ ಹೇಳಿಕೆ ತಗೊಳ್ಳಿ ಮಗನೇ ನಡಿಲ್ಲ ನಾವು ಮೊದಲಿಲ್ಲಿಂದ ಹೋಗೋಣ ಆಮೇಲೆ ಅದೇನು ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಆಯಿತು ಅಭಿಗೇನೂ ಆಗಿಲ್ಲ ಅವನು ನಿನ್ನ ಬಗ್ಗೆ ನನ್ನ ಹತ್ರ ತುಂಬ ಹೇಳಿದ್ದಾನೆ ಅವನು ನಿನ್ನ ಬಗ್ಗೆ ಮಾತಾಡದೇ ಇರೋ ದಿನಗಳೇ ಇಲ್ಲ ಅವನು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ ಅದು ಡಾಕ್ಟರ್ ಏನು ಹೇಳಿದ್ರು ಸದ್ಯ ದೇವ್ರು ದೊಡ್ಡವನು ಯಾವ ತೊಂದರೆನೂ ಆಗಿಲ್ಲ ಬರೀ ಮೂಗೇಟ್ ಆಗಿದೆ ಅಷ್ಟೇ ಕೆಲವು ಕಡೆ ಡ್ರೆಸ್ಸಿಂಗ್ ಮಾಡಿದ್ದಾರೆ ಒಂದು ಜಾಯಿಂಟ್ ಟ್ವಿಸ್ಟ್ ಆಗಿದೆ ಅದನ್ನು ಸೆಟ್ ಮಾಡೋಕ್ಕೆ ಅನಸ್ಥೀಶಿಯಾ ಕೊಟ್ಟಿದ್ದಾರೆ ಅದಕ್ಕೆ ಅವನಿಗಿನ್ನೂ ಪ್ರಜ್ಞೆ ಬಂದಿಲ್ಲ ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ ಅಭಿ ಏನ್ ತಪ್ಪು ಮಾಡ್ದ ಅವನಿಗೆ ಯಾಕೆ ಎಲ್ಲರೂ ಸೇರಿ ಹೀಗೆ ಹೊಡೆದಿದ್ದೀರಾ ಇಲ್ಲ ನಾವು ಅವ್ರನ್ನ ಹೊಡಿಬೇಕು ಅಂತ ಅನ್ಕೊಂಡಿರ್ಲಿಲ್ಲ ಅಭಿ ಅವರಿಂದ ನಮ್ಮ ಆಸ್ತಿ ಎಲ್ಲ ಜಪ್ತಿಯಾಗಿ ನನ್ನ ಮದುವೆ ನಿಂತು ಹೋಗಿ ನಮ್ಮಣ್ಣ ಎಲ್ರು ಮುಂದೆನೂ ತಲೆ ತಗ್ಸಿ ನಿಂತ್ಕೊಳ್ಳೋ ಹಾಗಾಯ್ತು ಅದಕ್ಕೆ ಊರವ್ರಿಗೆಲ್ಲ ಅಭಿ ಮೇಲೆ ಕೋಪ ಬಂದಿತ್ತು ಅದು ಅಲ್ಲದೆ ಅವ್ರು ನನ್ನ ಮಾತು ಕೇಳ್ದೆ ನನ್ನ ಹಿಂದೆನೆ ನಮ್ಮ ಮನೆವರೆಗೂ ಬಂದರು ಅದನ್ನ ನೋಡಿ ನಮ್ಮಣ್ಣ ಊರವ್ರೆಲ್ಲರೂ ಕೋಪ ಮಾಡಿಕೊಂಡ್ರು ಅದಕ್ಕೆ ಇಷ್ಟೆಲ್ಲ ಆಗೋಯ್ತು ಈಗ ನಮ್ಮಣ್ಣ ಪೊಲೀಸ್ ಸ್ಟೇಷನ್ ಲಾಕಪ್ಪಲ್ಲಿದ್ದಾರೆ ಅಭಿ ಕೊಡೋ ಸ್ಟೇಟ್ಮೆಂಟ್ ಮೇಲೆ ಪೊಲೀಸರು ನಮ್ಮಣ್ಣನ ಹೊರಗಡೆ ಬಿಡ್ತಾರೆ ಅಭಿ ನಮ್ಮಣ್ಣನ್ನೇ ಹೊಡೆದ್ರು ಅಂತ ಹೇಳಿದ್ರೆ ಪೊಲೀಸರು ನಮ್ಮಣ್ಣನ ಬಿಡೋದಿಲ್ಲ ಈಗ ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಭಿ ಜೊತೆ ನಾನು ಮಾತಾಡಿ ನಮ್ಮಣ್ಣನ ಕಾಪಾಡ್ಬೇಕು ನೀನ್ ಅಭಿ ಜೊತೆ ಮಾತಾಡೋ ಅವಶ್ಯಕತೆನೆ ಇಲ್ಲ ಖಂಡಿತ ಅಭಿ ನಿಮ್ಮಣ್ಣನ ಬಿಟ್ಕೊಡೋದಿಲ್ಲ ಅವ್ನು ನಿನ್ ಮೇಲೆ ಇಟ್ಟಿರೋ ಪ್ರೀತಿ ನಿನಗ್ ಗೊತ್ತೋ ಇಲ್ವೋ ನನಗ್ ಗೊತ್ತಿಲ್ಲ ಆದ್ರೆ ನನಗ್ ಚೆನ್ನಾಗ್ ಗೊತ್ತು ನಾನು ನಿನ್ನೊಂದು ಮಾತು ಕೇಳ್ತೀನಿ ಮುಚ್ಚುಮರೆ ಇಲ್ಲದೆ ಉತ್ತರ ಕೊಡ್ತೀಯಾ ನೀನು ಅಭಿನ ಲವ್ ಮಾಡ್ತಾ ಇದೆಯಾ ಇಲ್ವಾ ಪ್ರೀತಿಸಿದ್ದೇನೋ ನಿಜ ಆದ್ರೆ ನಮ್ಮ ಅಣ್ಣನ ಅಭಿಪ್ರಾಯದ ಮುಂದೆ ನನ್ನ ಪ್ರೀತಿ ಎಲ್ಲ ಕರ್ಗೋಯ್ತು ನೀನ್ ಹೀಗೆ ಹೇಳ್ತೀಯ ಆದ್ರೆ ಅವನ್ ಇವತ್ ಕಾಪಾಡಿರೋದೆ ನಿನ್ ಪ್ರೀತಿ ಅವನಿವತ್ತು ಪ್ರಜ್ಞೆ ತಪ್ಪಿ ಬಿದ್ದಿದ್ರು ಅವನು ನಿನ್ ಧ್ಯಾನದಲ್ಲೇ ಇದ್ದಾನೆ ಹಾ
ನಿನಗೇನು ಆಗಿಲ್ಲಪ್ಪ, ನೀನ್ ಚೆನ್ನಾಗಿ ಇದೀಯ, ನಿನ್ಗೇನು ಆಗಲ್ಲ. ಅಭಿಗೆ ಪ್ರಜ್ಞೆ ಬಂದಿದೆ ಅನ್ಸುತ್ತೆ, ಬಾ ತುಳಸಿ. ಇಲ್ಲ ನಾನು ಬರೋದಿಲ್ಲ. ಪರವಾಗಿಲ್ಲ ಬಾ. ಇಲ್ಲ ನಾನು ಬರೋದಿಲ್ಲ, ನೀವು ಹೋಗಿ. ಸರಿ ಅಣ್ಣ. ಹೇಗಿದ್ದೀಯ ಅಣ್ಣ? ಅಭಿ, ಅಭಿ, ತುಳಸಿ, ತುಳಸಿ, ತುಳಸಿ. ಏನು ಮಿಸ್ಟರ್ ಅಭಿ, ಹೇಗಿದ್ದೀರಾ? ಪರವಾಗಿಲ್ಲ ಸರ್. ಶಿವಪುರದ ಅಧ್ಯಕ್ಷರು ಗ್ರಾಮಸ್ಥರೆಲ್ಲ ಸೇರಿಕೊಂಡು ನಿಮ್ಮನ್ನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅಂತೇಳಿ ಸೊಸೈಟಿಯಿಂದ ಕಂಪ್ಲೇಂಟ್ ಬಂದಿದೆ. ನಿಮ್ಮಮ್ಮ ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತೇಳಿ ತುಂಬ ಫೋರ್ಸ್ ಮಾಡ್ತಿದ್ದಾರೆ. ಈಗ ನಾವು ಶಿವರಾಜ್ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಈಗ ನೀವು ನಡೆದ ಘಟನೆ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟರೆ ಶಿವರಾಜ್ ಅವ್ರ ಮೇಲೆ FIR ಹಾಕ್ತೀವಿ, ಮುಂದಿನ ಆಕ್ಷನ್ ತಗೋತೀವಿ. ನಿಮ್ಮನ್ನು ಹೊಡೆದಿದ್ದಾರು ಶಿವರಾಜ್ ಕಡೆಯವ್ರು ತಾನೆ? ಹೇಳೋ ಅಭಿ, ನೀನ್ ಯಾರಿಗೂ ಭಯ ಪಡಬೇಕಾಗಿಲ್ಲ. ನಿನ್ ಚಿಕ್ಕಮ್ಮ ನಾನಿದ್ದೀನಿ, ನಾನೆಲ್ಲ ನೋಡ್ಕೋತೀನಿ. ಧೈರ್ಯವಾಗಿ ಹೇಳು. ನಿನ್ ಮೇಲ್ ಕೈ ಮಾಡಿದವರು ಜೀವನ ಪೂರ್ತಿ ಜೈಲಲ್ಲಿರ್ಬೇಕು. ಹೇಳು ಅಭಿ. ಅಣ್ಣ ಹೇಳಣ, ನಿನ್ಗೆ ಎಷ್ಟು ಜನ ಹೊಡೆದಿದ್ರು ಪರವಾಗಿಲ್ಲ, ಅಷ್ಟೋ ಜನರನ್ನ ಒಳಗಡೆ ಹಾಕ್ಸೋಣ. ನೀನು ಧೈರ್ಯವಾಗಿ ಹೇಳು ಅಣ್ಣ. ಅಭಿ, ನೀನು ಯಾವ ಪರಿಸ್ಥಿತಿಯಲ್ಲಿದ್ದೆ ಗೊತ್ತಾ? ನಿನಗೋಸ್ಕರ ನಾವು ಎಷ್ಟೇವ್ರನ್ನ ಬೇಡ್ಕೊಂಡಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತು. ದೇವ್ರ ದಯದಿಂದ ನೀನು ಕಣ್ಬಿಟ್ಟೆ ನೋಡು. ಧೈರ್ಯವಾಗಿ ಹೇಳು, ಅವರು ಇಮಿಡಿಯೇಟ್ ಆಕ್ಷನ್ ತಗೋತಾರೆ. ಹೇಳಿ ಅಭಿ, ನಿಮಗೆ ಹೊಡೆದಿದ್ದು ಶಿವರಾಜ್ ತಾನೆ? ಇಲ್ಲ ಸರ್. ಏನು ಹೇಳ್ತಾ ಇದ್ದೀರಾ ಅಭಿ, ಶಿವರಾಜ್ ಅವರು ನಿಮ್ಮನ್ನ ಹೊಡೆದಿಲ್ವಾ? ಇಲ್ಲ ಸರ್, ಇದಕ್ಕೂ ಶಿವರಾಜ್ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ. ನಾನು ಬೈಕಲ್ಲಿ ಹೋಗುವಾಗ ಎದುರುಗಡೆ ಒಂದು ಹಸು ಬಂತು, ನಾನು ಸಡನ್ನಾಗಿ ಬ್ರೇಕ್ ಹಾಕ್ಬಿಟ್ಟೆ, ಬೈಕ್ ಸ್ಕಿಡ್ಡಾಗಿ ಕೆಳಗೆ ಬಿದ್ದ್ಬಿಟ್ಟೆ. ಅಷ್ಟೇ ನನಗೆ ನೆನಪು, ಆಮೇಲೆ ಏನಾಯ್ತು ನನಗೆ ಗೊತ್ತಿಲ್ಲ. ಬರ್ಕೊಳ್ರಿ. ಇಲ್ಲಿ ನೋಡಿ, ಶಿವರಾಜ್ಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಮೊದಲು ಅವ್ರನ್ನ ರಿಲೀಸ್ ಮಾಡಿ. ಅಭಿ, ನೀನು ಯಾರಿಗೂ ಹೆದರ್ಕೊಂಡು ಹೇಳ್ತಿಲ್ಲ ಅಲ್ವಾ? ನೋಡು, ಈ ಊರಲ್ಲಿ ಅವ್ರು ದೊಡ್ಡವರಾದ್ರೆ ನಮ್ಮ ಊರಲ್ಲಿ ನಾವೇ ದೊಡ್ಡವರು. ನಮ್ಮ ಕಡೆ ನ್ಯಾಯ ಇದೆ. ಏನ್ ನಡೀತು ಅಂತ ಸತ್ಯ ಹೇಳು ಅಭಿ, ನಾನ್ ನೋಡ್ಕೋತೀನಿ. ಆ ಶಿವರಾಜ್ ತಾನೆ ನಿನ್ನ ಹೊಡೆಸಿದ್ದು. ನೋಡಿ ಮೇಡಮ್,
ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದಾರೆ ತಾನೆ, ಸುಮ್ಮನೆ ಯಾರು ಅವ್ರಿಗೆ ಫೋರ್ಸ್ ಮಾಡೋ ಆಗಿಲ್ಲ. ಎಲ್ಲ ಬರ್ಕೊಂಡ್ರೇನ್ರಿ ಸರ್? ಕೊಡಿಲಿ ಅಭಿ, ಇಲ್ಲೊಂದು ಸೈನ್ ಮಾಡಿ. ನಾವಿನ್ ಬರ್ತೀವಿ, ನೀವು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಥ್ಯಾಂಕ್ ಯು ಸರ್. ಬರ್ತೀವಿ ಮೇಡಮ್.